ವೆಲ್ಕಮ್ ಟು ಅವರ್ ಚಾನಲ್ ಫ್ರೆಂಡ್ಸ್. ಜೀವನದಲ್ಲಿ ಕೆಲವರು ಹುಟ್ಟಿನಿಂದಲೇ ಅದೃಷ್ಟವಂತರಾಗಿರ್ತಾರೆ. ಆದರೆ ಇನ್ನು ಕೆಲವರು ಆ ಅದೃಷ್ಟವನ್ನೇ ತಮ್ಮ ಮುಂದೆ ತಲೆಬಾಗಿಸುವಂತೆ ಮಾಡ್ತಾರೆ. ಫ್ರೆಂಡ್ಸ್, ನಿನ್ನ ಜೀವನವನ್ನು ಬದಲಿಸೋದು ನಿನ್ನ ಜಾತಕ ಅಲ್ಲ, ನಿನ್ನ ಈಗಿನ ಪರಿಸ್ಥಿತಿ ಅಲ್ಲ, ನಿನ್ನ ಬ್ಯಾಕ್ಗ್ರೌಂಡ್ ಅಲ್ಲ, ನಿನ್ನೊಳಗಿನ ಎದೆಗಾರಿಕೆ, ನಿನ್ನೊಳಗಿನ ಹಠ ಮತ್ತು ನಿನ್ನೊಳಗಿನ ಸಾಧನೆ ಮಾಡುವ ಬೆಂಕಿ ನಿನ್ನ ಜೀವನವನ್ನು ಬದಲಿಸೋದು. ಎಷ್ಟೋ ಜನ ಕನಸು ಕಾಣ್ತಾರೆ, ಆದರೆ ಕೆಲವರು ಮಾತ್ರ ಆ ಕನಸಿಗಾಗಿ ಹಗಲು ರಾತ್ರಿ ಹೋರಾಡ್ತಾರೆ. ಇನ್ನು ಕೆಲವರು ಆ ಕನಸಿಗಾಗಿ ಅವರ ರಕ್ತ ಹರಿಸ್ತಾರೆ. ನೀನು ಕೂಡ ಹಾಗೆ ಇರಬೇಕು. ನಿನ್ನ ಕನಸು ನಿನ್ನ ಉಸಿರಾಗಬೇಕು. ಆ ಕನಸಿಗಾಗಿ ಹಗಲು ರಾತ್ರಿ ಹೋರಾಡಬೇಕು. ಆಗ ಮಾತ್ರ ನಿನ್ನ ಕನಸು ನಿನ್ನ ಕೈ ಸೇರಲು ಸಾಧ್ಯ. ನಿನ್ನ ಕೆಳಗೆ ಎಳೆಯೋಕ್ಕೆ ಪರಿಸ್ಥಿತಿಗಳು ಬರ್ತವೆ. ನಿನ್ನ ಮನಸ್ಸನ್ನು ಕುಗ್ಗಿಸೋಕೆ ಸೋಲು ಬರುತ್ತೆ. ನಿನ್ನ ಮುಂದೆ ಹೋಗದಂತೆ ನಿಲ್ಲಿಸೋಕೆ ನಿನ್ನ ಶತ್ರುಗಳು ಬರ್ತಾರೆ. ಆದರೆ ಒಂದು ನೆನಪಿಟ್ಕೋ, ನಿಜವಾದ ಯೋಧ ಜಗತ್ತಿಗೆ ತನ್ನ ಗಾಯ ತೋರಿಸೋದಿಲ್ಲ, ತನ್ನ ಗೆಲುವನ್ನು ಮಾತ್ರ ತೋರಿಸ್ತಾರೆ. ಇಂದು ನೀನು ಅನುಭವಿಸ್ತಿರೋ ನೋವು ನಾಳೆ ನಿನ್ನ ಶಕ್ತಿಯಾಗುತ್ತೆ. ಇಂದು ನಿನ್ನ ತಿರಸ್ಕರಿಸಿದ ಜನ ನಾಳೆ ನಿನ್ನ ಬಳಿ ನಿಲ್ಲೋಕೆ ಕಾಯ್ತಾರೆ. ಆದರೆ ಅದಕ್ಕಾಗಿ ನೀನು ಒಂದು ನಿರ್ಧಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಜೀವನ ನಿನ್ನ ಮೇಲೆ ಎಷ್ಟೇ ಯುದ್ಧ ಮಾಡಿದ್ರೂ ನೀನು ಮತ್ತೆ ಎದ್ದು ನಿಲ್ಲಬೇಕು. ಯಾಕಂದರೆ ಸಮುದ್ರದ ಅಲೆಗಳು ದೊಡ್ಡದಾದಷ್ಟು ಹಡಗಿನ ಶಕ್ತಿ ಗೊತ್ತಾಗೋದು. ನಿನ್ನ ಅವಮಾನಿಸಿದವರಿಗೆ ನಿನ್ನ ಕೋಪದಿಂದಲ್ಲ, ಸಾಧನೆಯಿಂದ ಉತ್ತರ ಕೊಡು. ಮಾತಿನಿಂದ ಗೆದ್ದವನು ಸ್ವಲ್ಪ ದಿನ ಮಾತ್ರ ನೆನಪಿರ್ತಾನೆ, ಆದರೆ ಸಾಧನೆಯಿಂದ ಗೆದ್ದವನು ಇತಿಹಾಸ ನಿರ್ಮಿಸ್ತಾನೆ. ಈ ಮಾತನ್ನು ನೀನು ನಿಜ ಮಾಡು. ಸಿಂಹ ಯಾವತ್ತೂ ನಾಯಿಗಳ ಜೊತೆ ಸ್ಪರ್ಧೆ ಮಾಡಲ್ಲ. ಪ್ರತಿ ಟೀಕೆಗೆ, ಅವಮಾನಕ್ಕೆ ಪ್ರತಿಕ್ರಿಯೆ ಕೊಡಬೇಡ. ಯಾಕಂದರೆ ಜೀವನದಲ್ಲಿ ದೊಡ್ಡ ರಿವೆಂಜ್ ಅಂದರೆ ಅದು ನಿನ್ನ ಯಶಸ್ಸು ಮಾತ್ರ. ಒಂದು ದಿನ ನಿನ್ನ ಹೆಸರು ಕೇಳಿದರೆ ಜನ ಗೌರವದಿಂದ ನೋಡಬೇಕು. ನಿನ್ನ ಕತೆ ಕೇಳಿದ್ರೆ ಜನ ಪ್ರೇರಣೆ ಪಡಿಬೇಕು. ಇವನಂತೆ ನಾನು ಆಗಬೇಕು ಅಂತ ಅನ್ನಿಸ್ಬೇಕು. ಅದಕ್ಕಾಗಿ ಹಿಂದೆ ನಿನ್ನೊಳಗಿನ ಭಯವನ್ನು ಕೊಲ್ಲು, ಸೋಮಾರಿತನವನ್ನು ಸುಟ್ಟಾಕು. ನಿನ್ನೆಲ್ಲ ಕಹಿ ನೆನಪುಗಳನ್ನು ಮಣ್ಣಲ್ಲಿ ಹೂತು ಬಿಡು. ನಿನ್ನೊಳಗಿನ ಬೆಂಕಿ ಜನರ ಟೀಕೆ ಮಾತಿಗಿಂತ ದೊಡ್ಡದಾಗಿರಬೇಕು. ನಿನ್ನ ಗುರಿ ನಿನ್ನ ಭಯಕ್ಕಿಂತ ದೊಡ್ಡದಾಗಿರಬೇಕು. ನಿನ್ನ ಹಠ ನಿನ್ನ ಪರಿಸ್ಥಿತಿಗಿಂತ ದೊಡ್ಡದಾಗಿರಬೇಕು. ಆಗ ಮಾತ್ರ ನೀನು ಜೀವನದಲ್ಲಿ ಏನಾದರೂ ಸಾಧಿಸಲು ಸಾಧ್ಯ. ಅದಕ್ಕಾಗಿ ಮತ್ತೆ ಎದ್ದು ನಿಲ್ಲು, ಮತ್ತೆ ಓಡು, ಹೋರಾಡು. ಯಾಕಂದರೆ ನಿನ್ನ ಎದೆಗಾರಿಕೆ, ನಿನ್ನ ಹಠ, ನಿನ್ನ ಸಾಧನೆಗೆ ಒಂದು ದಿನ ಆ ವಿಧಿಯು ಶರಣಾಗಬೇಕು.
ಅಲ್ಲಿಯವರೆಗೂ ಎಲ್ಲೂ ನಿಲ್ಲದಿರು, ಹಿಂತಿರುಗಿ ನೋಡದಿರು.